ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಒನ್ ಔಟ್ ಮಿನಿ ವ್ಲಾಗ್. ಸೊ ನೈಟು ಮಕ್ಕಳು ಮಲ್ಕೊಂಡ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಮಲಗಿಸಿ ಬಂದು ಪಾತ್ರೆಗಳೆಲ್ಲ ತೊಳ್ಕೊಂಡು ಸ್ಟವ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಸ್ಟವ್ ಕ್ಲೀನ್ ಮಾಡ್ಕೊಂಡು ನೀಟಾಗಿ ನಾನು ಫೇಸ್ ವಾಶ್ ಮಾಡ್ಕೊಂಬಿಟ್ಟು ನೈಟ್ ಕ್ರೀಮ್ ಹಚ್ಕೊಂಬಿಟ್ಟು ಬಟ್ಟೆ ಒಗೆದಿರೋ ತುಂಬ ಒಂದು 2 ಡೇಸ್ ಬಟ್ಟೆ ಒಗೆದಿದ್ದೆ. ಸೊ ಮಡಚಿಟ್ಟಿರಲಿಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಬಿಗ್ ಬಾಸ್ ನೋಡಿಕೊಂಡು ನೀಟಾಗಿ ಬಟ್ಟೆ ಎಲ್ಲ ಮಡಚಿಟ್ಕೊಬಿಟ್ಟೆ. ಮತ್ತು ಅದ್ರ ನೆಕ್ಸ್ಟ್ ಡೇ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನನ್ನ ಮಗಳು ಸ್ಯಾಟರ್ಡೇ ಆಗಿರೋದ್ರಿಂದ ಹಾಫ್ ಡೇನೇ ಕರ್ಕೊಂಬಂದುಬಿಟ್ಟು ಇಬ್ರಿಗೂ ಆಟ ಸಾಮಾನು ಕೊಟ್ಬಿಟ್ಟು ಆಟಾಡೋಕ್ಕೆ ಕೂರಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟೆ. ಸೊ ಫ್ರೆಶ್ ಅಪ್ ಆಗಿ ಬಂದು ಕಡಲೆಕಾಳು ಬೇಯಿಸಿಟ್ಟಿದ್ದೆ, ಮಕ್ಳಿಗೆ ಒಗ್ಗರಣೆ ಹಾಕ್ಕೊಡೋಣ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಕಡಲೆಕಾಳು ಬೇಯಿಸಿ ಒಗ್ಗರಣೆ ಹಾಕ್ಕೊಟ್ಬಿಟ್ಟೆ. ಮಕ್ಕಳಿಬ್ಬರು ಹಾಡ್ತಾಯಿದ್ರು ನೋಡಿ. ನನ್ನ ಮಕ್ಕಳು ಸ್ಯಾಟರ್ಡೇ ಬಂದರೆ ಮನೆ ನೀಟಾಗೇ ಇರೋದಿಲ್ಲ, ಯಾಕಂದರೆ ಎಲ್ಲಿರೋ ಕಿತ್ತಿರ್ತಾರೆ. ಸೊ ಅವರಿಗೆ ಕಾಳು ಒಗ್ಗರಣೆ ಹಾಕ್ಕೊಟ್ಟು ನನ್ನ ಹಸ್ಬೆಂಡ್ ಬಂದರು ಅಂತ ಅವ್ರಿಗೂ ಕಾಫಿ ಮಾಡೋಕ್ಕೆ ಇಟ್ಬಿಟ್ಟು ಕಾಫಿಗೆ ಇಟ್ಟಿದ್ದೆ. ಇಲ್ಲಿ ಅಪ್ಪ ಮಗಳು ಮಾತುಗಳು ನಡೀತಾ ಇತ್ತು ನೋಡಿ. ಸೊ ಸಂಜೆ ಆಗಿರೋದ್ರಿಂದ ಪೂಜೆ ಮಾಡ್ಕೊಂಬಿಟ್ಟು ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡಿಗೆ ಕಾಫಿ ಮಾಡಿಕೊಟ್ಬಿಟ್ಟು ಮಕ್ಕಳನ್ನಿಬ್ಬರು ವಾಕಿಂಗ್ ಕರ್ಕೊಂಡು ಹೋಗ್ತೀನಿ ಸೈಕಲ್ ತುಳಿಯೋಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಇಬ್ಬರನ್ನೂ ವಾಕಿಂಗ್ ಕರ್ಕೊಂಡೋದ್ರು ಸೈಕಲ್ ತುಳ್ಕೊಂಡು. ಸೊ ನಾನಿಲ್ಲಿ ಚಪಾತಿ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಸೊ ಚಪಾತಿ ಸುಟ್ಕೊತಾ ಇದ್ದೆ. ನಾನಿಲ್ಲಿ ಮಕ್ಳು ಹೊರಗಡೆ ಹೋಗಿರೋದ್ರಿಂದ ಕೆಲಸ ಬೇಗ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಸೊ ಚಪಾತಿ ಎಲ್ಲ ಲಟ್ಟಿಸ್ಕೊಬಿಟ್ಟು ನೀಟಾಗೆಲ್ಲ ಸುಟ್ಕೊತಾ ಇದ್ದೆ. ಅವ್ರು ಬಂದ ತಕ್ಷಣ ಮಕ್ಳಿಗೆ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಚಪಾತಿ ಸುಟ್ಕೊತಾ ಇದ್ದೆ. ಮನೆ ಕೆಲಸ ಮುಗಿಯೋದಿಲ್ಲ, ನನ್ನ ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು ಮಾಡ್ಕೊಳ್ಳೋದು ಕಷ್ಟ ಅಂತ ಹೇಳ್ಬಿಟ್ಟು ಪಾಪ ನನ್ನ ಹಸ್ಬೆಂಡ್ ಕರ್ಕೊಂಡು ಹೊರಟೋಗ್ಬಿಡ್ತಾರೆ ಆಡೋಕ್ಕೆ. ಸೊ ನೈಟ್ ಊಟ ಮಾಡ್ಕೊಂಡು ರೊಟೀನ್ ಕಂಪ್ಲೀಟ್ ಮಾಡಿದ್ವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.